ಹಾಯ್ ಫ್ರೆಂಡ್ಸ್, ಇವಾಸ್ ಕಿಚನಲ್ಲಿ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಮಾಡ್ತಾ ಇದ್ದೇನೆ ಇಮ್ಯುನಿಟಿ ಬೂಸ್ಟರ್ ಕಷಾಯ. ಇದು ನಿಮಗೆ ಲೈಕ್ ಆದಲ್ಲಿ ಪ್ಲೀಸ್ ನಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಪ್ಲೀಸ್ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ. ಅದರ ಹತ್ತಿರನೇ ಬೆಲ್ ಐಕನ್ ಬಟನ್ ಇದೆ, ಅದನ್ನು ಸಹ ಕ್ಲಿಕ್ ಮಾಡಿ. ನಿಮಗೆ ಎಲ್ಲ ಥರದ ನೋಟಿಫಿಕೇಷನ್ ಮೊದಲು ಸಿಗುತ್ತೆ. 2 ಲವಂಗ, 1 ಟೀ ಸ್ಪೂನ್ ಕರಿಮೆಣಸು, 2 ತುಂಡು ಶುಂಠಿ, ಬೆಲ್ಲ ಒಂದಿಷ್ಟು, ಕಾಫಿ ಪೌಡರ್ ಮತ್ತು 2 ಗ್ಲಾಸ್ ನೀರು. ಈಗ ಕರಿಮೆಣಸನ್ನು ಒಂದು ಸ್ವಲ್ಪ ಇಲ್ಲಿ ಹುಡಿ ಮಾಡ್ತಾ ಇದ್ದೇನೆ. ಇದೀಗ ಹುಡಿಯಾಗಿದೆ. ಈಗ ಇದಕ್ಕೆ ನಾನು ಶುಂಠಿಯನ್ನು ಹಾಕಿದ್ದೇನೆ. ಇದನ್ನು ಸ್ವಲ್ಪ ನಾನು ಜಜ್ತಾ ಇದ್ದೇನೆ. ಈಗ ಇದನ್ನು ನಾನು ಚೆನ್ನಾಗಿ ಜಜ್ಜಿ ಆಯಿತು. ನಾನು ನೀರನ್ನು ಆಲ್ರೆಡಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ನೋಡಿ, ಈಗ ಸ್ವಲ್ಪ ಕುದಿ ಬರ್ತಾ ಇದೆ. ಇದಕ್ಕೆ ನಾನು 2 ಲವಂಗವನ್ನು ಹಾಕ್ತಾ ಇದ್ದೇನೆ. ಈಗ ಹುಡಿ ಮಾಡಿದ ಕರಿಮೆಣಸನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ಈಗ ಜಜ್ಜಿದ ಶುಂಠಿಯನ್ನು ಸಹ ನಾನಿಲ್ಲಿ ಹಾಕ್ತಾ ಇದ್ದೇನೆ. ಇದೀಗ ಚೆನ್ನಾಗಿ ಕುದಿ ಬರಬೇಕು. 5 ನಿಮಿಷ ನಾನು ಹೈ ಫ್ಲೇಮಲ್ಲಿ ಇಟ್ಟು ಗ್ಯಾಸನ್ನು ಚೆನ್ನಾಗಿ ಕುದಿಸಿದ್ದೇನೆ. ಈಗ ನಾನು ಇದಕ್ಕೆ ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಈಗ ಬೆಲ್ಲ ಚೆನ್ನಾಗಿ ಮೆಲ್ಟ್ ಆಗಿದೆ. ಈಗ ನಾನಿಲ್ಲಿ 1/2 ಟೀ ಸ್ಪೂನು ಕಾಫಿ ಪೌಡರನ್ನು ಹಾಕ್ತಾ ಇದ್ದೇನೆ. ಈಗ ಹಾಕಿದ ತಕ್ಷಣ ಗ್ಯಾಸನ್ನು ಆಫ್ ಮಾಡಬೇಕು. ಇದನ್ನು ನಾನು ಸೋಸಿಕೊಂಡು ಈ ಗ್ಲಾಸಿಗೆ ಹಾಕಿದ್ದೇನೆ. ಇದನ್ನು ಬಿಸಿ ಇರುವಾಗಲೇ ಕುಡಿಬೇಕು, ಆಗ ಇದು ತುಂಬ ಎಫೆಕ್ಟಿವ್ ಆಗಿರುತ್ತೆ. ಇದು ಗಂಟಲು ಕೆರೆತ, ಕೆಮ್ಮು, ಶೀತದಲ್ಲಿ ಇದು ಕುಡಿದರೆ ಭಾರಿ ಒಳ್ಳೆಯದು. ಇಮ್ಯುನಿಟಿ ಸಹ ಇದು ಬೂಸ್ಟ್ ಮಾಡುತ್ತೆ. ಇದು ನಿಮಗೆ ಲೈಕ್ ಆದಲ್ಲಿ ಪ್ಲೀಸ್ ಫ್ರೆಂಡ್ಸ್ ನಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು.